ನಮಸ್ತೆ ಎಲ್ಲರಿಗೂ ನಮಸ್ತೆ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಜೊತೆ ಮಂಜುನಾಥ್. ಬನ್ನಿ ಇವತ್ತೊಂದು ಮೈಕ್ರೋಫೋನ್ ಒಂದು ಅನ್ಬಾಕ್ಸ್ ಮಾಡ್ತಿದ್ದೀನಿ. ಬ್ರ್ಯಾಂಡ್ನ ನೇಮ್ ಬಂದು MAONO 400 ಅಂತ. ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಿದ್ದೀನಿ. 350ಗೆ ನನಗೆ ಅವೈಲೇಬಲ್ ಇತ್ತು. ಇದರ ಒಂದು ಕ್ವಾಲಿಟಿ ಹೇಗಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಬನ್ನಿ, ನನ್ನ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರದೇ ಪಕ್ಕದಲ್ಲಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಬನ್ನಿ, ಈ ಒಂದು ಫ್ಲಿಪ್ಕಾರ್ಟ್ನ ಬಾಕ್ಸ್ನಲ್ಲಿ ಏನೇನಿದೆ ಅಂತ ನೋಡೋಣ. ಮೊದಲಿಗೆ ಬಾಕ್ಸ್ನ ಓಪನ್ ಮಾಡ್ತಾಯಿದ್ದೀನಿ. ಬಾಕ್ಸ್ ಓಪನ್ ಮಾಡ್ತಿದ್ದಾಗಲೇ ನಮಗೆ ಕಾಣೋಂಥದ್ದು ಒಳಗಡೆ ಇನ್ನೊಂದು ಬಾಕ್ಸ್ ಇದೆ. ಬಾಕ್ಸನ್ನು ಓಪನ್ ಮಾಡೋಣ. ಆ ಬಾಕ್ಸಲ್ಲಿ ಏನಿದೆ ಅಂತ. ಬಾಕ್ಸನ್ನು ಓಪನ್ ಮಾಡೋಕ್ಕೆ ಮುಂಚೆ ಇದೇನೋ ಇದೆ, ಬಿಲ್ಲಿಂಗ್, ಶಿಪ್ಪಿಂಗ್ ಅಡ್ರೆಸ್ ಮತ್ತು ಬಿಲ್ಲಿಂಗ್, ಅದು ಪಕ್ಕದಲ್ಲಿರಲಿ. ನೋಡೋಣ. MAONO ಈ ಒಂದು ಬಾಕ್ಸ್ನಲ್ಲಿ ಸ್ಪೆಸಿಫಿಕೇಷನ್ ಹಾಗೂ ಫೀಚರ್ಸ್ನ ಬಗ್ಗೆ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಮತ್ತು ಇದು ಮಾಡೆಲ್ನ ನೇಮ್ ಮತ್ತು ಈ ಒಂದು ಮೈಕ್ರೋಫೋನನ್ನು ಯಾವ್ಯಾವ ಇದಕ್ಕೆ ಬಳಸ್ಬೋದು ಅಂತ ಒಂದು ಕೊಟ್ಟಿದ್ದಾರೆ. ಮೊದಲಿಗೆ ಬನ್ನಿ, ನೆಕ್ಸ್ಟು ಬಾಕ್ಸನ್ನು ಓಪನ್ ಮಾಡೋ ಬಾಕ್ಸ್ ಒಳಗಡೆ ಏನಿದೆ ಅಂತ ನೋಡೋಣ. ಬಾಕ್ಸ್ ಓಪನ್ ಮಾಡ್ತಿದ್ದರೆ ನಮಗೆ ಕಾಣೋಂಥದ್ದು ಒಂದು ಪೌಚ್ ಸಿಗುತ್ತೆ. ಮತ್ತು ಪೌಚ್ MAONO, ಇದರ ಜೊತೆಗೆ ಹ್ಯಾಪಿ ಸಿಂಬಲ್ ಇರೋಂಥ ಒಂದು ವಾರಂಟಿ ಕಾರ್ಡ್, ನೀವು ನೋಡ್ತಿರೋದು ವಾರಂಟಿ ಕಾರ್ಡ್, ಹಾಗೂ ಹೌ ಟು ಯೂಸ್ ಮೈಕ್ರೋಫೋನ್, ಈ ಮೈಕ್ರೋಫೋನ್ನ ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದು ಗೈಡ್ಲೈನ್ ಬುಕ್ಕನ್ನು ಕೊಟ್ಟಿದ್ದಾರೆ. ಬನ್ನಿ, ಈ ಪೌಚ್ನಲ್ಲಿ ಏನಿದೆ ಅಂತ ನೋಡೋಣ. ಪೌಚ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಈ ಪೌಚನ್ನ ಓಪನ್ ಮಾಡ್ತಾಯಿದ್ದೀನಿ. ಪೌಚ್ ಓಪನ್ ಮಾಡ್ತಾ ಇದ್ದಾಗಲೇ ಮೈಕ್ರೋಫೋನ್ ಒಂದು ಒಳ್ಳೆ ಚೆನ್ನಾಗಿದೆ. ಮೈಕ್ರೋಫೋನ್ ಜೊತೆಗೆ ತುಂಬಾ ಚೆನ್ನಾಗಿದೆ. ಜೊತೆಗೆ ಇದು DSLR ಕ್ಯಾಮ್ರಾ ಇದಕ್ಕೆ ಯೂಸ್ ಮಾಡ್ಕೊಳ್ಳುವಂಥ ಒಂದು ಜಾಕ್ ಪಿನ್, ಕ್ಲಿಪ್, ಕಾಲರ್ ಕ್ಲಿಪ್, ಇದನ್ನು ಎರಡು ಕೊಟ್ಟಿರ್ತಾರೆ ನೋಡಿ. ಈ ಒಂದು ಮೈಕ್ರೋಫೋನ್ ನೋಡ್ತಾ ಇರ್ಬೋದು ನೀವು. ಒಂದು 2 ಮೀಟರ್ ಇರುವಂಥ ಒಂದು ಲೆಂತ್ ವೈರ್ ಇದು. ಮೈಕ್ 3.5 ಜಾಕ್ ಇದನ್ನು ಮೊಬೈಲ್ ಈಸಿಯಾಗಿ ಕನೆಕ್ಟ್ ಮಾಡ್ಕೊಂಡು ನೀವು ರೆಕಾರ್ಡ್ ಮಾಡ್ಬೋದು. ಈ ರೀತಿ ಕ್ಲಿಪ್ ಇದೆಯಲ್ಲ, ಅದನ್ನು ಈ ರೀತಿ ಒಂದು ಪ್ಲಗ್ ಮಾಡಿ, ಈ ಥರ ಪ್ಲಗ್ ಮಾಡಿ ಕಲರ್ಗೆ ಹಾಕೋದು ಅಷ್ಟೇ. ಚೆನ್ನಾಗಿದೆ. ನೋಡಿದ್ರಲ್ಲ, ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡಿದೆ ಮತ್ತು ರಿವ್ಯೂ ಕೊಡ್ತಾಯಿದ್ದೀನಿ. ಈ ಒಂದು ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ನೀವು ಇವಾಗ ಏನು ಈ ವಿಡಿಯೋದಲ್ಲಿ ವಾಯ್ಸ್ ಕೇಳ್ತಾ ಇದ್ರು, ಈ ಒಂದು ಮೈಕ್ನ ಇಂದನೇ ಈ ವಾಯ್ಸ್ ಬರ್ತಾಯಿದೆ. ತುಂಬ ಚೆನ್ನಾಗಿದೆ. ವಾಯ್ಸ್ ಕ್ಲಾರಿಟಿ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಯಾವ್ದಾದ್ರು ಮೈಕ್ರೋಫೋನ್ ತೊಗೋಬೇಕು ಅಂತಿದ್ರೆ ದಯವಿಟ್ಟು ಇದನ್ನು ಪರ್ಚೇಸ್ ಮಾಡ್ಬೋದು. ಫ್ಲಿಪ್ಕಾರ್ಟಲ್ಲಿ ಇದು ಅವೈಲೇಬಲ್ ಇದೆ. ಈ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮಗೇನಾದ್ರು ಇದನ್ನು ಬೈ ಮಾಡಬೇಕು ಅಂದರೆ ಖಂಡಿತ ಬೈ ಮಾಡ್ಬೋದು. ನನ್ನ ಮುಂದಿನ ವಿಡಿಯೋಗಳಿಗೆ ಹೀಗೆ ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.